Very good morning, students. So in the last session, we were discussing about the factors affecting the adsorption of gaseous molecules on the surface of solid. We were discussing. So in that, as I already told you, the factors in that first one I have told nature and the surface area. So nature and then I am aware of it. So it must be more into porous hydrophobic here. So again, the one important thing is what the solids. It should be finely powdered and covered. So that one point must be there. So when the substance should be or the solid should be finely powdered and covered. Powdered substance is the point. What happens? It will be more absorbed. It will just more absorption takes place and covered. So that one substance, solid substance, now to one type. Then we will find fine. I get powdered. I will get. So for example, if we so nature and then our common animal body. If the chalk is there, then so it has only this much shape. So when it break down it, that's why it is fine powder matter. Like this, if it is stable in powder, it will occupy the more space. If powder is even powder matter, then it will just space occupy more powder. So when it will cover more area, then more adsorption takes place. Clear? I mean next thing from the pressure or temperature, I mean nature of the adsorbent also I have seen. Clear? And after that we have seen that how the adsorption takes place. So the mechanism of the water color. So now I will read it. So in the color. So in the surface of adsorbent there is a residual or unbalanced force on the surface level in power some energy of the color. So an unbalanced force of the drip. So unbalanced force on the other equal matter, it will just absorb some particles on it. Clear? So then when it will absorb by losing its energy and the surface energy. So unbalanced force on the energy and the concept. So when the gaseous molecules will occupy on it, malgadon particles some energy loss activity in the form of heat. So some surface energy will lose in the form of heat. So that is why we just consider that the adsorption process is exothermic. So exothermic heat liberate activity. So attraction force are adsorbate and adsorbent. So between the adsorbate and adsorbent, there is a what some attraction force is there. So due to the attraction force, when they attract each other, there must be some energy will be lost. ಅಲ್ಲಿ ಎನರ್ಜಿ ಲಾಸ್ ಆದಾಗ ಏನಾಗ್ತಾರೋ ಎರಡು ಏನಾಗ್ತಾರಲ್ಲಿ ಅಟ್ರಾಕ್ಟ್ ಆಗ್ತಾವ. ಸೊ ಅದಕ್ಕಾಗಿ ಏನಾಗ್ತದೆ ಇಟ್ ವಿಲ್ ಲೂಸ್ ಸಮ್ ಸರ್ಫೇಸ್ ಎನರ್ಜಿ ಇನ್ ದ ಫಾರ್ಮ್ ಆಫ್ ಹೀಟ್. ಅದಕ್ಕಾಗಿ ಏನಾಗ್ತದೆ ಅಡ್ಸಾರ್ಪ್ಷನ್ ಇಸ್ ಏನ್ರಿ ಎಕ್ಸೋಥರ್ಮಿಕ್ ಪ್ರೋಸೆಸ್ ಅಂತ ನಾವು ಹೇಳ್ತೀವಿ. ಹೌದಾ? ಸೊ ಹಾಗಾದ್ರೆ ಡ್ಯೂರಿಂಗ್ ದ ಅಡ್ಸಾರ್ಪ್ಷನ್ ವಾಟ್ ಆರ್ ದ ಚೇಂಜಸ್ ಇನ್ ದ ಎಂಥಾಲ್ಪಿ ಅಂಡ್ ಎಂಟ್ರೋಪಿ. ಹೌದಾ? ಸೊ ಎಂಥಾಲ್ಪಿ ಅನ್ನೋದು ನಾವು ಹೇಳ್ತೀವಿ ಚೇಂಜ್ ಇನ್ ಎನರ್ಜಿ ಇಸ್ ಕಾಲ್ಡ್ ಎಂಥಾಲ್ಪಿ. ಅಂದ್ರೆ ಅಂದ್ರೆ ಇಟ್ ಇಸ್ ಎಕ್ಸೋಥರ್ಮಿಕ್ ಆರ್ ಎಂಡೋಥರ್ಮಿಕ್ ಅಂತ ಮೆನ್ಷನ್ ಮಾಡ್ತೀವಿ ಡೆಲ್ಟಾ ಎಚ್ ಅನ್ನೋದನ್ನ. ಅದ ಚೇಂಜ್ ಇನ್ ಎಂಥಾಲ್ಪಿ ಅಂತಂದ್ರೆ ವೆದರ್ ಇಟ್ ಇಸ್ ಎಕ್ಸೋಥರ್ಮಿಕ್ ಆರ್ ಎಂಡೋಥರ್ಮಿಕ್ ಅಂತ ನಾವು ಹೇಳ್ತೀವಿ. ಸೊ ಎಕ್ಸೋಥರ್ಮಿಕ್ ಅಂತ ನಾವು ಈಗ ಹಾಕಿದ್ದೀವಿ ಈಗ ಯಾಕಪ್ಪ ಅಂತಂದ್ರೆ ಇಟ್ ವಿಲ್ ಲೂಸ್ ಇಟ್ಸ್ ಎನರ್ಜಿ. ಅದು ಸರ್ಫೇಸ್ ಎನರ್ಜಿ ಲೂಸ್ ಆಗತ್ತೆ. ಅದಕ್ಕಾಗಿ ಏನಾಗ್ತದೆ ಡೆಲ್ಟಾ ಎಚ್ ಇಸ್ ಎಕ್ಸೋಥರ್ಮಿಕ್. ಸೊ ದಟ್ ಡೆಲ್ಟಾ ಎಚ್ ಶುಡ್ ಬಿ ವಾಟ್ ಆಲ್ವೇಸ್ ನೆಗೆಟಿವ್ ಲೋ ಇರುತ್ತೆ ಅಂತ ಹೇಳ್ತೇವೆ ನಾವು. ಹೌದಾ? ಅಗೇನ್ ವಾಟ್ ಹ್ಯಾಪನ್ಸ್ molecules they are held on the surface. So whatever the molecules which are present on the surface, they are what is in actually randomness of the dale and in the dale residual or unbalanced force of the day. So that what happens when they adsorb the molecules, however when adsorb madkotha allo yenagutte a entropy emba yenagutte decrease aagutte. Hoda andre entry entropy and degree of randomness antu helthare. Hoda andre in the dale unbalanced force of the first ge. ಸೊ ಯಾವಾಗಲಿ ಪಾರ್ಟಿಕಲ್ಸ್ ಬಂದು ಕೂತ್ಕೋತಾವ ಎದರ್ ಇಟ್ ಮೇ ಬಿ ಆರ್ ಗ್ಯಾಸಸ್ ಮಾಲಿಕ್ಯೂಲ್ಸ್ ಆರ್ ದ ಲಿಕ್ವಿಡ್ ಮಾಲಿಕ್ಯೂಲ್ಸ್ ಅಂಡ್ ದೇ ಆಕ್ಯುಪೈ ಆನ್ ದ ಸರ್ಫೇಸ್ ಆಫ್ ಸಾಲಿಡ್ಸ್. ಸೊ ವಾಟ್ ಹ್ಯಾಪನ್ಸ್ ದೇರ್ ರ್ಯಾಂಡಮ್ನೆಸ್ ವಿಲ್ ಬಿ ಡಿಕ್ರೀಸ್. ಅದಕ್ಕೆ ಏನಾಗ್ತದೆ ಎಂಟ್ರೋಪಿ ಏನಾಗುತ್ತೆ ಕಡಿಮೆ ಆಗ್ತೈತಿ. ಸೊ ಹಂಗಾಗಿ ಏನಾಗ್ತದೆ ಡೆಲ್ಟಾ ಎಸ್ ಇಸ್ ಆಲ್ಸೋ ನೆಗೆಟಿವ್. ಎಂಟ್ರೋಪಿ ಅನ್ನೋಕೆ ಹೇಳ್ತೇವೆ ಡೆಲ್ಟಾ ಎಸ್ ಅಂತ ಮೆನ್ಷನ್ ಮಾಡ್ತೀವಿ. ಸೊ ರ್ಯಾಂಡಮ್ನೆಸ್ ಕಡಿಮೆ ಆಗೋದು ಏನಾಗ್ತದೆ ನೆಗೆಟಿವ್ ದಾಗ ಬರ್ತೈತೆ ವ್ಯಾಲ್ಯೂ. ಅಂದ್ರೆ ರ್ಯಾಂಡಮ್ನೆಸ್ ಕಡಿಮೆ ಆಗ್ಬೇಕು ಅಂತಂದ್ರೆ ಅದೇ ವ್ಯಾಲ್ಯೂಸ್ ಅಂತ ನೆಗೆಟಿವ್. ಹೌದಾ? ಅಗೇನ್ ದಿಸ್ ಅಡ್ಸಾರ್ಪ್ಷನ್ ಇಸ್ ಸ್ಪಾಂಟೇನಿಯಸ್ ಅಂತ ಹೇಳ್ತೀವಿ ನಾವು. ಸ್ಪಾಂಟೇನಿಯಸ್ ಅಂದ್ರೆ ಇಟ್ ವಿಲ್ ಟೇಕ್ಸ್ ಪ್ಲೇಸ್ ಇಟ್ಸ್ ಓನ್. ಯಾವುದೋ ಒಂದು ಪ್ರೊಸೆಸ್ ತನ್ನಷ್ಟೇ ತಾನ ಆಗ್ತಿತ್ತು ಅಂದ್ರೆ ಅದನ್ನ ಏನಾಗ್ತದೆ ಸ್ಪಾಂಟೇನಿಯಸ್ ರಿಯಾಕ್ಷನ್ಸ್ ಅಂತ ನಾವು ಕರಿತೀವಿ.
ಅಂದ್ರೆ ಫಾರ್ ಎಕ್ಸಾಂಪಲ್ ಏನಪ್ಪಾ ವಾಟರ್ ಮಾಲಿಕ್ಯೂಲ್ಸ್ ಅದೇ ಇನ್ ದ ಕೇಸ್ ಆಫ್ ಏನ್ರಿ ವಿಂಟರ್ ಸೀಸನ್ ಒಳಗೆ ನೀವು ನೋಡಬಹುದು ವಿಂಟರ್ ಸೀಸನ್ ಯಾವ್ದ್ರೆ ವಾಟರ್ ಮಾಲಿಕ್ಯೂಲ್ಸ್ ಅಥವಾ ವಾಟರ್ ಡ್ರಾಪ್ಲೆಟ್ಸ್ ಸ್ಮಾಲ್ ಡ್ರಾಪ್ಲೆಟ್ಸ್ ಅಕ್ಯುಪೈನ್ ಆನ್ ಸರ್ಫೇಸ್ ಆಫ್ ಲೀವ್ಸ್ ಅಥವಾ ಲೀವ್ಸ್ ಮೇಲೆ ಏನಾಗ್ತಾರೆ ಅಲ್ಲಿ ವಾಟರ್ ಡ್ರಾಪ್ಲೆಟ್ಸ್ ಕೂತ್ಕೊಂಡಿರ್ತಾವ ಹೌದಾ ಅಥವಾ ನಾವೇನಾದ್ರೆ ಮೂವ್ಮೆಂಟ್ ಆದಾಗ ನಾವು ಬಟ್ಟೆ ಮೇಲೆ ಕೂತ್ಕೊಂಡಿರ್ತೈತಿ ಇಟ್ ಇಸ್ ಜಸ್ಟ್ ಅಡ್ಸಾರ್ಪ್ಷನ್ ಓನ್ಲಿ ಅಂದ್ರೆ ನಮ್ಮ ಮೈ ಮೇಲೆ ಇದ್ದಾಗ ಅಡ್ಸಾರ್ಪ್ಷನ್ ಅಂತ ಹೇಳ್ತೀವಿ ಬಟ್ಟೆ ಮೇಲೆ ಮತ್ತೆ ನೀವು ಅಬ್ಸರ್ವ್ ಆಗ್ತಿಲ್ಲ ಅನ್ಬಹುದು ಸೊ ಇಟ್ ಮೇ ಬಿ ಇನ್ ಅವರ್ ಹ್ಯಾಂಡ್ಸ್ ಅಂತ ತಿಳ್ಕೊಂಡ್ರೆ ಅಥವಾ ಲೀವ್ಸ್ ಅಂತ ನಾವು ತಗೊಂಡಾಗ ಏನಾಗುತ್ತೆ ಇಟ್ಸ್ ಅ ಪ್ರೊಸೆಸ್ ಆಫ್ ಅಬ್ಸಾರ್ಪ್ಷನ್ ಸಾರಿ ಅಡ್ಸಾರ್ಪ್ಷನ್ ಇಟ್ ಇಸ್ ಅಡ್ಸಾರ್ಪ್ಷನ್ ಕ್ಲಿಯರ್ ಸೊ ಇನ್ ದಟ್ ಪ್ರೊಸೆಸ್ ವಾಟ್ ಹ್ಯಾಪನ್ಸ್ ಇಟ್ ಇಸ್ ಸ್ಪಾಂಟೇನಿಯಸ್ ಆ ಸ್ಪಾಂಟೇನಿಯಸ್ ಇರೋದ್ರಿಂದ ಏನಾಗುತ್ತೆ ಡೆಲ್ಟಾ ಜಿ ಚೇಂಜ್ ಇನ್ ಪಿ ಎನರ್ಜಿ ಏನಪ್ಪ ಅಂದ್ರೆ ನೆಗೆಟಿವ್ ದಾಗ ಬರ್ಬೇಕಾಗಿತ್ತು ಅಂದ್ರೆ ಏನಾಗುತ್ತೆ ಡೆಲ್ಟಾ ಎಚ್ ಸಫಿಶಿಯಂಟ್ಲಿ ಹೈ ಅಂತ ಹೇಳ್ತಾರೆ ಡೆಲ್ಟಾ ಎಚ್ ವ್ಯಾಲ್ಯೂ ಏನಪ್ಪ ಸಫಿಶಿಯಂಟ್ಲಿ ಹೈ ಅಂತಂದ್ರೆ ಸ್ವಲ್ಪ ಜಾಸ್ತಿ ಇತ್ತಪ್ಪ ಅಂದ್ರೆ ಅವಾಗ ಏನಾಗುತ್ತೆ ಡೆಲ್ಟಾ ಜಿ ವ್ಯಾಲ್ಯೂ ಏನಾಗುತ್ತಪ್ಪ ಅಂದ್ರೆ ನೆಗೆಟಿವ್ ದಾಗ ಬರ್ತೈತಿ ಅಂದ್ರೆ ಸೊ ಮೀನ್ಸ್ ವಾಟ್ ವಾಟ್ ವಿ ಕ್ಯಾನ್ ಕನ್ಕ್ಲೂಸ್ ಹಿಯರ್ ಇಸ್ ವಾಟ್ ವಿ ಕ್ಯಾನ್ ಗೆಟ್ ದ ಕನ್ಕ್ಲೂಷನ್ ಆಲ್ ದ ಡೆಲ್ಟಾ ಎಚ್ ಅಂಡ್ ಡೆಲ್ಟಾ ಎಸ್ ಡೆಲ್ಟಾ ಜಿ ಅಂಡ್ ಡೆಲ್ಟಾ ಎಚ್ ವ್ಯಾಲ್ಯೂ ಆಲ್ ಎಲ್ಲ ಏನಪ್ಪ ಅಂದ್ರೆ ನೆಗೆಟಿವ್ ಅನ್ನ ಆಗಿರ್ತಾವ ಸೊ ಡ್ಯೂರಿಂಗ್ ದಿ ಅಬ್ಸಾರ್ಪ್ಷನ್ ಡೆಲ್ಟಾ ಎಚ್ ಡೆಲ್ಟಾ ಎಸ್ ಅಂಡ್ ಡೆಲ್ಟಾ ಜಿ ಆಲ್ ಆರ್ ನೆಗೆಟಿವ್ ಓನ್ಲಿ ಅನ್ನೋದು ನೆನಪಿಟ್ಟುಕೊಳ್ಬೇಕು ಹೌದು ಇದೊಂದು ನಿಮಗೆ ಸಿಇಟಿ ಕ್ವಶನ್ಸ್ ಆಗಿರ್ಬೋದು ಸೊ ಏನಪ್ಪ ಅಂದ್ರೆ ಇನ್ನೊಂದು ತಲೆ ಆಗಿರ್ಬೇಕು ಹೌದು ಡ್ಯೂರಿಂಗ್ ದಿ ಅಬ್ಸಾರ್ಪ್ಷನ್ ಡೆಲ್ಟಾ ಎಚ್ ವ್ಯಾಲ್ಯೂ ಡೆಲ್ಟಾ ಎಸ್ ವ್ಯಾಲ್ಯೂ ಅಂಡ್ ಡೆಲ್ಟಾ ಜಿ ವ್ಯಾಲ್ಯೂ ಡೆಲ್ಟಾ ಜಿ ಅಂದ್ರೆ ಚೇಂಜ್ ಇನ್ ಫ್ರೀ ಎನರ್ಜಿ ಅಂತ ಐತಿ ನಾವು ಹೌದಾ ಇದು ನಮಗೆ ನೆಗೆಟಿವ್ ಗಾ ಬರಬೇಕಾಗಿತ್ತು ಅಂದ್ರೆ ಡೆಲ್ಟಾ ಎಚ್ ವ್ಯಾಲ್ಯೂ ಏನಪ್ಪ ಸ್ವಲ್ಪ ಜಾಸ್ತಿ ಇರಬೇಕು ವ್ಯಾಲ್ಯೂ ಅವಾಗ ನಮ್ಗೆ ಏನಾಗುತ್ತೆ ಡೆಲ್ಟಾ ಜಿ ವ್ಯಾಲ್ಯೂನು ನೆಗೆಟಿವ್ ಗಾ ಬರ್ತೈತಿ ಅಂತ ಹೇಳ್ತಾರೆ ಹೌದಾ ಸೊ ದಿಸ್ ಇಸ್ ವಾಟ್ ದ ಪಾಯಿಂಟ್ ವಿ ಹ್ಯಾವ್ ಟು ಡಿಸ್ಕಸ್ ಎಂಥಾಲ್ಪಿ ಮತ್ತು ಎಂಟ್ರೋಪಿ ಚೇಂಜಸ್ ಏನಾಗ್ತೈತಿ ಇದರಿಂದ ಅಬ್ಸಾರ್ಪ್ಷನ್ ಅಂತ ಏನಾಗ್ತಿದ್ರೆ ನೆಗೆಟಿವ್ ಗಳಗನ ಆಗ್ತೈತಿ ಅನ್ನೋದು ನಮ್ಗೆ ಗೊತ್ತಿರಬೇಕು ಹೌದಾ ಸೊ ದಿಸ್ ಇಸ್ ವಾಟ್ ದ ಪಾಯಿಂಟ್ ವಿ ಹ್ಯಾವ್ ಟು ಡಿಸ್ಕಸ್ ಅಂಡ್ ಆಫ್ಟರ್ ದಿಸ್ ವಿ ಹ್ಯಾವ್ ನೆಕ್ಸ್ಟ್ ಪಾಯಿಂಟ್ ವಿ ಹ್ಯಾವ್ ಇಸ್ ವಾಟ್ the types of adsorption based upon the what the nature of it, based upon the what the force of attraction which is present between the adsorbate and adsorbent ಅಂದ್ರೆ ಡೆಫಿನೇಷನ್ ನೋಡಿ ನಾವು ಯಾವಾಗ ಅಡ್ಸಾರ್ಬೇಟ್ ಅಂತ ಕರಿಬೇಕು ಯಾವಾಗ ಅಡ್ಸಾರ್ಬೆಂಟ್ ಅಂತ ಕರಿಬೇಕು ಹೌದಾ ಸೊ ಅದು ನಿಮ್ಗೆ ಕನ್ಫ್ಯೂಷನ್ ಮಾಡ್ಕೊಳ್ಳಂಗಿಲ್ಲ ಅದನ್ನ ಸ್ವಲ್ಪ ಸರಿಯಾಗಿ ನೋಡ್ಕೊಡ್ರಿ ಕ್ಲಿಯರ್ ಸೊ ಅಡ್ಸಾರ್ಬೇಟ್ ಮತ್ತು ಅಡ್ಸಾರ್ಬೆಂಟ್ ನಡುವೆ ಯಾವ ತರ ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಅನ್ನೋದ್ರ ಮೇಲೆ ಏನಾಗುತ್ತೆ ಅಂದ್ರೆ ದೇರ್ ಆರ್ ಟೂ ಟೈಪ್ಸ್ ಕ್ಲಿಯರ್ ದೇರ್ ಆರ್ ಮೇನ್ಲಿ ಟೂ ಟೈಪ್ಸ್ ಆಫ್ ಅಡ್ಸಾರ್ಪ್ಷನ್ ಬೇಸ್ಡ್ ಆನ್ ದ ವಾಟ್ ದ ಟೈಪ್ ಆಫ್ ಫೋರ್ಸ್ ಆಕ್ಟಿಂಗ್ ಬಿಟ್ವೀನ್ ದ ಅಡ್ಸಾರ್ಬೇಟ್ ಅಂಡ್ ಅಡ್ಸಾರ್ಬೆಂಟ್ ಅಂದ್ರೆ ಅಡ್ಸಾರ್ಬೇಟ್ ಮತ್ತು ಅಡ್ಸಾರ್ಬೆಂಟ್ ನಡುವೆ ಯಾವ ತರ ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಅನ್ನೋದ್ರ ಮೇಲೆ ಏನ್ ಮಾಡ್ತಾರೆ ಡಿಪೆಂಡ್ ಇಟ್ಟುಕೊಂಡು ಎರಡು ಟೈಪ್ಸ್ ಮಾಡ್ತಾರೆ ಹೌದಾ ಸೊ ದಟ್ ವಿ ಆಲ್ವೇಸ್ ಸೀ ದ ನೌ ಜಸ್ಟ್ ನೌ So next point is what? The types of adsorption. So the namuth varayang is the 8th power. It is based on the what? The type of attraction. Or the type of attractive force present between the adsorbate and adsorbent. Alright? So in first 8th power, first one is called Fridge's option or it is called as physical adsorption kirtan physical adsorption or Fridge's option and the one go so it is first point or the first type and the second one is what Chemie's option second one is Chemie's option or chemical adsorption okay physical adsorption or chemical adsorption ಅಂತ ಎರಡು ಬರ್ತವೆ ಹೌದಾ so two types they are based on the what the nature of force acting between the adsorbate and adsorbent ಅದು ಯಾವ ತರ ಫೋರ್ಸ್ ಆಫ್ ಅಟ್ರಾಕ್ಷನ್ ಪ್ರೆಸೆಂಟ್ ಐತಿ ಯಾವ್ದರ ನಡುವೆ ಅಡ್ಸಾರ್ಬೇಟ್ ಮತ್ತು ಅಡ್ಸಾರ್ಬೆಂಟ್ ನಡುವೆ ಯಾವ ತರ ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾರೆ ದೇರ್ ಆರ್ ಟೂ ಟೈಪ್ಸ್ ದೇ ಆರ್ ಫಸ್ಟ್ ಒನ್ ಇಸ್ ವಾಟ್ ಫಿಜಿಸ್ ಆಪ್ಷನ್ ಆರ್ ಫಿಸಿಕಲ್ ಅಡ್ಸಾರ್ಪ್ಷನ್ ಅಂಡ್ ನೆಕ್ಸ್ಟ್ ಒನ್ ಇಸ್
एमिसॉर्प्शन और द केमिकल एडसॉर्प्शन ಅಂತ ಕರೀತೀವಿ ಹೌದ್ರಿ ಸೋ ನಾವು ಹೆಂಗ್ ಡಿಫೈನ್ ಮಾಡಬಹುದು ಸೊ ಫಿಜಿಸ್ ಆಪ್ಷನ್ ಮೀನ್ಸ್ ವಾಟ್ ಹೌದ್ರಿ ಫಿಜಿಸ್ ಆಪ್ಷನ್ ಮೀನ್ಸ್ ವಾಟ್ ಇಟ್ ಇಸ್ ಅ ಟೈಪ್ ಆಫ್ ಎಡ್ಸಾರ್ಪ್ಷನ್ ಹೌದ್ರಿ ಇದು ಎಡ್ಸಾರ್ಪ್ಷನ್ ಒಂದು ಟೈಪ್ ಸೊ ಇನ್ ವಿಚ್ ಎಡ್ಸಾರ್ಬೇಟ್ ಮಾಲಿಕ್ಯೂಲ್ಸ್ ಆರ್ ಅಕ್ಯುಮುಲೇಟಿಂಗ್ ಆನ್ ದ ಸರ್ಫೇಸ್ ಆಫ್ ಎಡ್ಸಾರ್ಬೆಂಟ್ ಬೈ ವೀಕ್ ವಂಡರ್ ವಾಲ್ಸ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ ಹೌದ್ರಿ ಸೊ ಏನಾಗುತ್ತೆ ಯೂಶುವಲಿ ಎಡ್ಸಾರ್ಬೇಟ್ ಮಾಲಿಕ್ಯೂಲ್ಸ್ ಏನ್ ಮಾಡ್ತಾವ್ರಿ ಎಡ್ಸಾರ್ಬೆಂಟ್ ನಾಗ ಬಂದು ಕೂತ್ಕೊಳ್ತಾವ್ ಇದು ಕಾಮನ್ ಹೌದ ಇದು ಕಾರಣ ಎಡ್ಸಾರ್ಪ್ಷನ್ ಅಂತ ಹೇಳ್ತೀವಿ ಹೌದಾ ಎಡ್ಸಾರ್ಬೇಟ್ ಮಾಲಿಕ್ಯೂಲ್ಸ್ ದೇ ಆರ್ ಅಕ್ಯುಪೈಂಗ್ ಆನ್ ದ ಸರ್ಫೇಸ್ ಆಫ್ ಎಡ್ಸಾರ್ಬೆಂಟ್ ಈ ಪ್ರೊಸೆಸ್ ಏನಪ್ಪಾ ಅಂದ್ರೆ ಎಡ್ಸಾರ್ಪ್ಷನ್ ಅಂತ ಕರಿತೀವಿ ನಾವು ಸೊ ನಾವು ಆಗ್ಲೇ ಹೇಳಿದ್ರೆ ಏನಪ್ಪಾ ಅಂದ್ರೆ ದೇರ್ ಇಸ್ ಅ ಫೋರ್ಸ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ವಿ ನಾವು ಆಗ್ಲೇ ಅಂದ್ರೆ ಮೆಕ್ಯಾನಿಸಮ್ ಅಂತ ಸ್ಟಡಿ ಮಾಡ್ಬೇಕಾದ್ರೆ ಅಲ್ಲೊಂದು ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಹಂಗಾದ್ರೆ ಯಾವ ತರ ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಅಂದ್ರೆ ಅನ್ನೋದ್ರ ಮೇಲೆ ಏನಪ್ಪಾ ಅಂದ್ರೆ ಇವು ಡಿಪೆಂಡ್ಸ್ ಐತಿ ದೆನ್ ಇಟ್ ಈಸ್ ದ ಪ್ರೆಸೆನ್ಸ್ ಆಫ್ ವೀಕ್ ವಂಡರ್ ವಾಲ್ಸ್ ಫೋರ್ಸ್ ವಂಡರ್ ವಾಲ್ಸ್ ಫೋರ್ಸ್ ನಮಗೆ ಗೊತ್ತೈತಿ ಈಗಾಗಲೇ ಬಾರಿ ವೀಕೆಸ್ಟ್ ಫೋರ್ಸ್ ಅದ ಹೌದಾ ಸೊ ಒನ್ಸ್ ದ ಫೋರ್ಸ್ ಆಕ್ಟಿಂಗ್ ಬಿಟ್ವೀನ್ ದ ಎಡ್ಸಾರ್ಬೆಂಟ್ ಅಂಡ್ ಎಡ್ಸಾರ್ಬೆಂಟ್ ಇಟ್ ಇಸ್ ವೆರಿ ವೀಕ್ ನಥಿಂಗ್ ಬಟ್ ಇಟ್ ಇಸ್ ವೀಕ್ ವಂಡರ್ ವಾಲ್ಸ್ ಫೋರ್ಸ್ ಅದಿಂತಪ್ಪ ಅಂದ್ರೆ ಅದೇನಂತ ಕರಿತೀವಿ ನಾವು ಫಿಜಿಸ್ ಆಪ್ಷನ್ ಅಂತ ಕರಿತೀವಿ ಅಥವಾ ಫಿಸಿಕಲ್ ಎಡ್ಸಾರ್ಪ್ಷನ್ ಅಂತ ಕರಿತೀವಿ ಕ್ಲಿಯರ್ ಸೊ ಜಸ್ಟ್ ರೈಟ್ ದಿ ಡೆಫಿನೇಷನ್ ಹಿಯರ್ ಸೊ ಇಟ್ ಇಸ್ ದ ಟೈಪ್ ಆಫ್ ಎಡ್ಸಾರ್ಪ್ಷನ್ ಇಟ್ ಇಸ್ ದ ಟೈಪ್ ಆಫ್ ಎಡ್ಸಾರ್ಪ್ಷನ್ ಇನ್ ವಿಚ್ in which adsorbate molecules occupying on the surface of adsorbent by weak van der Waals force ಹೌದಾ ದಿಸ್ ಇಸ್ ಕಾಲ್ಡ್ ಅಸ್ ವಾಟ್ ಫಿಜಿಸ್ ಆಪ್ಷನ್ ಅಥವಾ ಫಿಸಿಕಲ್ ಎಡ್ಸಾರ್ಪ್ಷನ್ ಅಂತ ನಾವು ಕರಿತೀವಿ ಹೌದಾ ನೋಡಿ ಏನಾಗಿದೆ ಇಟ್ ಇಸ್ ಅ ಟೈಪ್ ಆಫ್ ಎಡ್ಸಾರ್ಪ್ಷನ್ ಇಟ್ ಇಸ್ ಅ ಟೈಪ್ ಆಫ್ ಎಡ್ಸಾರ್ಪ್ಷನ್ ಇನ್ ವಿಚ್ ಎಡ್ಸಾರ್ಬೇಟ್ ಮಾಲಿಕ್ಯೂಲ್ಸ್ ಆರ್ ಆಕ್ಯುಪೈಂಗ್ ಆನ್ ದ ಸರ್ಫೇಸ್ ಆಫ್ ಎಡ್ಸಾರ್ಬೆಂಟ್ ಬೈ ಅಂಡ್ ವೇ ವೀಕ್ ವಂಡರ್ವಾಲ್ಸ್ ಫೋರ್ಸ್ ಹೌದಾ ವೀಕ್ ವಂಡರ್ವಾಲ್ಸ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಐತಿ ಸೊ ಅದನ್ನ ಎಕ್ಸಾಂಪಲ್ ಹೇಳ್ಬೋದ್ರಿ ಸೊ ಐ ಜಸ್ಟ್ ಪುಟ್ ದ ಸಮ್ ವಾಟರ್ ಡ್ರಾಪ್ಲೆಟ್ಸ್ ಆನ್ ಇಟ್ ಆಲ್ ವಿ ಕ್ಯಾನ್ ಜಸ್ಟ್ ಆಬ್ಸರ್ವ್ ಹಿಯರ್ ದ ಚಾಪ್ ಇಸ್ ದ ಚಾಪ್ ಪೌಡರ್ ಇಸ್ ಆಲ್ರೆಡಿ ಪ್ರೆಸೆಂಟ್ ಹಿಯರ್ ಹೌದ್ರಿ ಸೊ ದ ಚಾಪ್ ಪೌಡರ್ ಇಸ್ ವಿಚ್ ಇಸ್ ಇನ್ ಆಕ್ಯುಪೈಂಗ್ ಆನ್ ದ ಸರ್ಫೇಸ್ ಆಫ್ ಡಸ್ಟ್ ದಿಸ್ ಇಸ್ ಅ ಟೈಪ್ ಆಫ್ ವಾಟ್ ವೀಕ್ ವಂಡರ್ ವಾಲ್ಸ್ ಫೋರ್ಸ್ ಕ್ಲಿಯರ್ ಸೊ ಅಲ್ಲಿ ಯಾವುದೇ ತರ ಕೆಮಿಕಲ್ ರಿಯಾಕ್ಷನ್ ಆಗಿರ್ಲಿ ಯಾವುದೇ ತರ ಕೆಮಿಕಲ್ ಬಾಂಡ್ ಇನ್ನು ಪ್ರೆಸೆಂಟ್ ಇರಲಿ ಬರ ಏನಪ್ಪಾ ಅಂದ್ರೆ ದ ಪಾರ್ಟಿಕಲ್ಸ್ ವಿಚ್ ಆರ್ ಪ್ರೆಸೆಂಟ್ ಹಿಯರ್ ಇಫ್ ಯು ಜಸ್ಟ್ ಏನಪ್ಪಾ ಅಂದ್ರೆ ಇದು ಸ್ವಲ್ಪ ರಬ್ ಮಾಡ್ರಿ ಅಥವಾ ಏನಪ್ಪಾ ಅಂದ್ರೆ ಆಲ್ ವಿ ಕ್ಯಾನ್ ಜಸ್ಟ್ ಹ್ಯಾವ್ ದ ಎಕ್ಸಾಂಪಲ್ ಆಫ್ ವಾಟ್ ವಿ ಆರ್ ಅಬೌಟ್ ಆನ್ ದ ಬ್ಲಾಕ್ ಮೋಲ್ ಆಲ್ಸ್ ಇಟ್ಸ್ ಅ ಟೈಪ್ ಆಫ್ ಫಿಜಿಸ್ ಆಪ್ಷನ್ ಅಂತ ಹೇಳ್ಬೋದು ಅಥವಾ ವಾಟರ್ ಡ್ರಾಪ್ಲೆಟ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಲೀವ್ಸ್ ಆಗಿರ್ಬೋದು ಹೌದಾ ಸೊ ಯಾಕೆ ಇದನ್ನ ಹೇಳ್ತೀವಪ್ಪ ಅಂದ್ರೆ ಇಟ್ ಮೇ ಬಿ ಏನಪ್ಪಾ ಅಂದ್ರೆ ಚೇಂಜ್ ಇಟ್ ಮೇ ಬಿ ರಬ್ ಹೌದಾ ಎನಿ ಟೈಮ್ ನಾವು ಏನು ಚೇಂಜಸ್ ಮಾಡಬಹುದು ಹೌದ್ರಿ ವಾಟರ್ ಡ್ರಾಪ್ಲೆಟ್ಸ್ ಅಂದ್ರೆ ವಿಂಟರ್ ಸೀಸನ್ ಒಳಗೆ ಏನಾಗಿರ್ತದೆ ವಾಟರ್ ಡ್ರಾಪ್ಲೆಟ್ಸ್ ಎಲ್ಲ ಕೂತಿರ್ತಾವ್ರಿ ಅದ್ರ ಮೇಲೆ ಎಲೆಗಳಲ್ಲಿ ಇರ್ತಾವ ಹೌದಾ ಆನ್ ದ ಲೀವ್ಸ್ ದ ವಾಟರ್ ಡ್ರಾಪ್ಲೆಟ್ಸ್ ಆರ್ ವಿಚ್ ಆರ್ ಪ್ರೆಸೆಂಟ್ ಆಫ್ಟರ್ ಸಮ್ ಟೈಮ್ ನಥಿಂಗ್ ಬಟ್ ವಾಟ್ ಇಸ್ ವೆನ್ ದ ಸನ್ ರೈಸಸ್ ಅಟ್ ದ 1 ಅವರ್ ಅಟ್ 2 ಅವರ್ ಇಟ್ ವಿಲ್ ಗೋ ಅಂದ್ರೆ ಇಟ್ ವಿಲ್ ಏನಪ್ಪಾ ಅಂದ್ರೆ ಏನಾಗ್ತಾವ್ರಿ ಇಲ್ಲಿ ಏನಾಗ್ಬಿಡ್ತಾರೋ ಡೆಮಾಲಿಶ್ ಆಗಿಬಿಡ್ತಾರೋ ಅಥವಾ ಏನ್ರಿ ವಾಟ್ ವಿ ಕ್ಯಾನ್ ಸೇ ಇಟ್ ಇಸ್ ಇಟ್ ವಿಲ್ ಕೊಲ್ಯಾಪ್ಸ್ ಅಥವಾ ಏನ್ರಿ ಇಟ್ ವಿಲ್ ಏನ್ರಿ ಇವಾಪರೇಟ್ ಅಂತ ಹೇಳ್ತೀವಿ ಹೌದಾ ವಾಟರ್ ಮಾಲಿಕ್ಯೂಲ್ಸ್ ವಿಚ್ ಆರ್ ಇವಾಪರೇಟ್ ಇವಾಪರೇಟ್ ಹೋಗ್ಬಿಡ್ತಾವ ಅದೇ ತರ ಏನಪ್ಪಾ ಅಂದ್ರೆ ವಾಟ್ ಎವರ್ ಹೈರೋಟ್ ಹಿಯರ್ ಇಸ್ ಇಫ್ ಐ ಜಸ್ಟ್ ರಬ್ ಇಟ್ ಹಿಯರ್ ಇಟ್ ವಿಲ್ ಗೋ ಇಟ್ ಇಸ್ ದೇರ್ ಇಸ್ ನೋ ಎನಿ ಮೋರ್ ಇಟ್ ಇಸ್ ಮಚ್ ಮೋರ್ ಓಲ್ಡ್ ಥಿಂಗ್ಸ್ ಟು ಬಿ ಚೇಂಜ್ ಏನ್ರಿ ಬಹಳ ಏನಾಗಿ ಅಂತ ಅಂದ್ರೆ ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ ತನ್ನಷ್ಟಕ್ಕೆ ತಾನೇ ಏನಪ್ಪಾ ಅಂದ್ರೆ ಯಾವಾಗ ಬೇಕಾದ್ರೆ ಮತ್ತೆ
ಅಂದ್ರೆ ರಿವರ್ಸಿಬಲ್ ಅಂತ ಹೇಳ್ತಾರೆ ಈ ಪ್ರೋಸೆಸ್ ಗೆ ರಿವರ್ಸಿಬಲ್ ಪ್ರೋಸೆಸ್ ಅಂತ ನಾವು ಕರೀತೀವಿ ಅಂದ್ರೆ ಒಂದೇನೆ ದೇರ್ ಇಸ್ ಅ ಪ್ರೆಸೆನ್ಸ್ ಆಫ್ ವಾಟ್ ವೀಕ್ ಕಂಟ್ರೋಲ್ ಆಫ್ ಫೋರ್ಸ್ ಅವ ಎರಡು ತೊಗೊಂಡು ಏನೈತಪ್ಪ ಅಂದ್ರೆ ವಾಟ್ ಐ ವಾಂಟ್ ಟು ಟೆಲ್ ಯು ಇಸ್ ದ ಅಡ್ಸೋರ್ಬೆಂಟ್ ಅಂಡ್ ಅಡ್ಸೋರ್ಬೆಂಟ್ ಇನ್ ಬಿಟ್ವೀನ್ ದ ಅಡ್ಸೋರ್ಬೆಂಟ್ ಅಂಡ್ ಅಡ್ಸೋರ್ಬೆಂಟ್ ಇನ್ ಬಿಟ್ವೀನ್ ದ ಅಡ್ಸೋರ್ಬೆಂಟ್ ಅಂಡ್ ಅಡ್ಸೋರ್ಬೆಂಟ್ ದೇರ್ ಇಸ್ ಅ ವೆರಿ ವೀಕ್ ಕಂಟ್ರೋಲ್ ಆಫ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ದೇರ್ ಸೊ ದಟ್ ಇಸ್ ಕಾಲ್ಡ್ ಆಸ್ ವಾಟ್ ಫಿಸಿಕಲ್ ಆಪ್ಷನ್ ಆರ್ ಫಿಸಿಕಲ್ ಅಡ್ಸೋರ್ಪ್ಷನ್ ಅಂತ ಕರಿತೀವಿ ಅಂದ್ರೆ ಏನ್ ಹಾಗಾದ್ರೆ ಕೆಮಿಸ್ ಆಪ್ಷನ್ ಅಂತ ಯಾವ ಕರಿಬಹುದು ಸೊ ಈಗ ಗೊತ್ತಾಗ್ಬೋದು ನೀವು ಡಿಫೈನ್ ಮಾಡ್ಬೋದು ನೀವು ಅಂದ್ರೆ ಇಲ್ಲೇನಪ್ಪಾ ಅಂದ್ರೆ ವೀಕ್ ಕಂಟ್ರೋಲ್ ಆಫ್ ಫೋರ್ಸ್ ಐತ್ರಿ ಇಲ್ಲೇನಪ್ಪಾ ಅಂದ್ರೆ ಕೆಮಿಸ್ ಆಪ್ಷನ್ ಅಂತ ಕರೆಯುತ್ತೆ ನಾವು ನಥಿಂಗ್ ಬಟ್ ಆಟ್ ದೇರ್ ಮಸ್ಟ್ ಬಿ ಕೆಮಿಕಲ್ ಬಾಂಡ್ ಹೌದಾ ಎಲ್ಲಿ ಎಲ್ಲಿ ಕೆಮಿಕಲ್ ಬಾಂಡ್ ಇರಬೇಕು ಇನ್ ಬಿಟ್ವೀನ್ ದ ಅಡ್ಸೋರ್ಬೆಂಟ್ ಅಂಡ್ ಅಡ್ಸೋರ್ಬೆಂಟ್ ದೇರ್ ಮಸ್ಟ್ ಬಿ ವಾಟ್ ಇಟ್ ಇಸ್ ಕೆಮಿಕಲ್ ಬಾಂಡ್ ಶುಡ್ ಬಿ ಪ್ರೆಸೆಂಟ್ ಅಂದ್ರೆ ಇದು ಸ್ಪೆಸಿಫಿಕ್ ಆಗಿರ್ತೈತಿ ಹೌದಾ ಅದು ಫಾರ್ ಎಕ್ಸಾಂಪಲ್ ಏನ್ ಮಾಡ್ಬೋದು ರಸ್ಟಿಂಗ್ ಆಫ್ ಐರನ್ ಅಂತ ತಗೋತೀರಿ ಅಥವಾ ಏನಪ್ಪ ಅಂದ್ರೆ ಆಕ್ಸೈಡ್ಸ್ ಫಾರ್ಮೇಶನ್ ಆಗ್ತಾವ ಹೌದಾ ಸಿಲ್ವರ್ ಮತ್ತು ಗೋಲ್ಡ್ ಮೇಲೆ ಏನಪ್ಪ ಅಂದ್ರೆ ಆಕ್ಸಿಜನ್ ಮಾಲಿಕ್ಯೂಲ್ಸ್ ಬಂದು ಕೂತ್ಕೊಂಡು ಅಂದ್ರೆ ಏನಾಗ್ತದೆ ದೇರ್ ಇಸ್ ಅ ಫಾರ್ಮೇಶನ್ ಆಫ್ ಆಕ್ಸೈಡ್ಸ್ ಹೌದಾ ಸೊ ಆ ಆಕ್ಸೈಡ್ ಫಾರ್ಮೇಶನ್ ಆಗುತ್ತಪ್ಪ ಅಂದ್ರೆ ಕೆಮಿಸ್ ಆಪ್ಷನ್ ಅಂತ ಕರಿತೀವಿ ಅದೇನಪ್ಪ ಅಂದ್ರೆ ಕಾಮನ್ ಹೆಂಗೇನಪ್ಪ ನಾರ್ಮಲ್ ಆಗಿರುವಂತ ಪ್ರೊಸೆಸ್ ಅಲ್ಲದು ಅದೇನಪ್ಪ ಅಂದ್ರೆ ಕೆಮಿಕಲ್ ಫಾರ್ಮೇಶನ್ ಕೆಮಿಕಲ್ ಬಾಂಡ್ ಅನ್ನೋ ಫಾರ್ಮೇಶನ್ ಆಗಿರ್ತೈತಿ ಹೌದಾ ದಟ್ ಇಸ್ ವಾಟ್ ವಿ ಜಸ್ಟ್ ಕಾಲ್ಡ್ ಆಸ್ ಕೆಮಿಸ್ ಆಪ್ಷನ್ ಅಂತ ಕರಿತೀವಿ ಹೌದಾ ಹೌ ಟು ಡಿಫೈನ್ ಇಟ್ ಅಗೇನ್ ಇಟ್ ಇಸ್ ದ ಟೈಪ್ ಆಫ್ is a type of adsorption type of adsorptions in which is a type of adsorption in which adsorbate molecules adsorbate molecules occupying on the surface occupying on the surface of adsorbent by a chemical bond compulsory ಒನ್ ಕೆಮಿಕಲ್ ಬಾಂಡ್ ಪ್ರೆಸೆಂಟ್ ಇರಲಿ ಇರತೈತ್ರಿ ಅದ ಕೆಮಿಕಲ್ ಬಾಂಡ್ ಅಂತ ಅಂದಾಗ ಇಟ್ ಇಸ್ ಕೆಮಿಕಲ್ ಚೇಂಜ್ ನಾಟ್ ದ ಫಿಸಿಕಲ್ ಚೇಂಜ್ ಇಟ್ ಇಸ್ ಕ್ಲಿಯರ್ ಸೊ ದಟ್ ಇಸ್ ವಾಟ್ ಇಟ್ ಇಸ್ ಕಾಲ್ಡ್ ಆಸ್ ವಾಟ್ ಕೆಮಿಸ್ ಆಪ್ಷನ್ ಅಂತ ಕರೀತಾರೆ ಅಥವಾ ಕೆಮಿಕಲ್ ಅಡ್ಸೋರ್ಪ್ಷನ್ ಅಂತ ಕರೀತಾರೆ ಇವೆರಡು ಇರುವ ಶಾರ್ಟ್ ಫಾರ್ಮ್ ಫಿಸಿಸ್ ಆಪ್ಷನ್ ಅಂಡ್ ಕೆಮಿಸ್ ಆಪ್ಷನ್ ದೇ ಆರ್ ದ ಶಾರ್ಟ್ ಫಾರ್ಮ್ ಆಫ್ ಫಿಸಿಕಲ್ ಅಡ್ಸೋರ್ಪ್ಷನ್ ಅಂಡ್ ಕೆಮಿಕಲ್ ಅಡ್ಸೋರ್ಪ್ಷನ್ ಕ್ಲಿಯರ್ ಸೊ ದೀಸ್ ಟು ಆರ್ ವಾಟ್ ಡೆಫಿನೇಷನ್ಸ್ ವಿ ಹ್ಯಾವ್ ಸೀನ್ ಅಂಡ್ ಆಲ್ರೆಡಿ ಐ ಹ್ಯಾವ್ ಟೋಲ್ಡ್ ಯು ದ ಎಕ್ಸಾಂಪಲ್ಸ್ ಹಿಯರ್ ಕ್ಲಿಯರ್ so what I told here is we can just have the word another example is graphite you can take graphite on the surface of graphite if you just add the what oxides or we can take oxygen on it clear if you just add the oxygen on it athwa enna kelthiruva half O2 antha kelthiruva andre monox adina kelthiruva even it just oxygen when it react with the water carbon graphite is just form of the carbon right so when it reacts with the carbon there is a formation of carbon monoxide alone formation maarutidru you carbon monoxide ni eshto bekadashtu mat heat maadidru andre we can't get back as the carbon and oxygen hogre carbon mattu oxygen adu combine maadidaga namu carbon monoxide formation agidre in the case of graphite graphite na example tagonda example ayi tagondaga clear so when we just add the oxygen on it there is a formation of carbon monoxide but whatever the things you can do it but you can't get it as a graphite and oxygen separately again we get as a carbon monoxide only avare namu ile nagappa andre it is irreversible anta na kelthivi avare it may be reversible at any time avare yava bekada reversible aagabodu but ee process ge enagutappa andre irreversible process anta na kelthivi avare so what are the characteristics what are the what it is what we can say the observations what we can make from both of them clear that we can see in the case of what we can just study it in the form of differences clear you have the characteristics and I want difference I want and easy to understand aagutte matte neevu yen paadra as the examination point of view also you can get it right so next point is what we have the distinguish between the what
physics option and chemistry option as the what case of what we can say the properties or what we can say the what it is the characteristics of the physics option and chemistry option adana na characteristics ay nodabodhi en mondre detail ay nodanadra a difference ay nodana clear avaga namge enagutre easy age a difference both ay bodu physics option matte chemistry option alla yen difference aagutha clear so that we can just now what's here is now what it is the difference between the physics option and chemistry option okay next here is the what the differences between the what physics option and the chemistry option or we can say the characteristics of the proper bodre characteristics of physics option and characteristics of the chemistry option antara barbidu so that we can just observe in case of both what it is difference antara na study madabodre so then we can come to know that exactly what it is clear so as we know that the physics option anadana yanakore it is only what it is first thing is what it is a physical change know the chemical bond is formed on chatri avada andre endre illi bare idu physical phenomenon aithe so as we can just observe the what as I have told you in the winter season whatever the droplets water droplets which are present on the surface of leaves clear so that is what the example of physics option or we can just say that nowadays usually we are just wearing the mask to protect from the corona right so now the corona so protect ourselves mask use madutare so other tara in the mining sections or in the factories they are wearing the what masks every day other to protect from the what poisonous gases other mining kolegalana poisonous gas varutadhi so all gas inda protect ourselves avare madutare mask hakkirtare so in that mask actually so we are wearing the mask it is only a cloth mask usually clear so but they are using what the mask which is what in that there is a at presence of what charcoal antha irukkirava again it is a form of carbon so charcoal irukkirale so that charcoal what happens it will absorb the poisonous molecules poisonous gases molecules and will just allow the what pure oxygen to enter respirate of all that human being alla iruvanta enpara human beings enpara रेस्पिरेशन ऑक्सीजन अवेलेबल आगे माइनिंग सो यूजिंग चारकोल पार्टिकल्स अथवा इन एक्टिवेटेड चारकोल अंदर सो एक्टिवेटेड चारकोल मीन्स सो व्हेन इट इज हीटेड आ चारकोल हीट प्रेजेंस एक्टिवेटेड चारकोल अंतरी सो अगेन इन द शुगर फैक्ट्री आल्सो वाट एवर द कलर सब्सटेंस व्हिच इज प्रेजेंट ऑन द शुगर सो दैट विल बी रिमूव्ड बाय द व्हाट चारकोल अगेन हियर क्लियर सो दैट ऑल विल कम अंडर द व्हाट एप्लीकेशंस ऑफ एडसॉर्प्शन क्लियर अदरोंगलना स्टडी ಮಾಡ್ತೀವಿ सो ಹಾಗಾಗಿ ಇಟ್ ಇಸ್ ಓನ್ಲಿ ಎ ಫಿಸಿಕಲ್ ಚೇಂಜ್ ಅಲ್ಲೇನ ಆಗುತ್ತೆ ಬರೆ ಫಿಸಿಕಲ್ ಚೇಂಜ್ ಇದೆ ಅಲ್ಲಿ ಯಾವುದೋ ತರ ಕೆಮಿಕಲ್ बॉन्ड्स केमिकल रियाक्शन आगे सो दट इज नॉट द फिजिकल एब्जॉर्प्शन अंत इन नेक्स्ट इट इज नॉट स्पेसिफिक अंतर सो या स्पेसिफिक अंतर ना करेंगे सो नाइटी समूट दिस इज एग्जांपल ऑफ एब्जॉर्प्शन आगे फिजिक्स ऑप्शन कहती हमें सो या नॉट स्पेसिफिक आई कैन जस्ट राइट फ्रॉम द कलर चॉक्स आल्सो आई कैन राइट फ्रॉम द व्हाइट चॉक्स आल्सो सो अल्ली रेड अथवा कलर चॉक्स यूज बारे यूज अथवा वाट एवर द वाटर ड्रॉपलेट्स विच आर प्रेजेंट ऑन द लीव्स इन द विंटर सीजन एक्स्ट्रा थिंग्स क्लाइमेट वाटर ड्रॉपलेट्स आ ड्रॉपलेट्स अल्ली लीव्स प्रेजेंट अस्ट अब एस्ट्रे सनराइज आगे सनराइज आगे हवर आयुपा हो सो नॉट स्पेसिफिक अंत सो नमक स्पेसिफिक हिंग आगे इट इज नॉट स्पेसिफिक नेक्स्ट नेचर ऑफ एब्जॉर्प्शन इज आल्सो इंपॉर्टेंट हियर सो फिजिक्स ऑप्शन नेचर ऑफ एब्जॉर्प्शन द विच द गैसेस मॉलिक्यूल्स ना कंसीडर the gases which can be easily liquefiable gases whose critical temperature is high critical temperature on the word for it other fifth chapter states of matter other fifth chapter study madidre other critical temperature andre
ಸೋ ಇದು ಕ್ರಿಟಿಕಲ್ ಟೆಂಪರೇಚರ್ ಅಲ್ಲ ಸೊ ಯಾವ ಗ್ಯಾಸಸ್ ಕ್ರಿಟಿಕಲ್ ಟೆಂಪರೇಚರ್ ಹೈ ಇರ್ತದೆ ಅಂದ್ರೆ ವಿಚ್ ಹ್ಯಾವ್ ದ ವಾಟರ್ಸ್ ಈಸಿಲಿ ಲಿಕ್ವಿಫೈಯಬಲ್ ಗ್ಯಾಸಸ್ ಇರ್ತಾವ ಆ ಈಸಿಲಿ ಲಿಕ್ವಿಫೈಯಬಲ್ ಗ್ಯಾಸಸ್ ನಾವು ಯೂಸ್ ಮಾಡಿದಾಗ ಏನಂತಾರೆ ಸ್ವಲ್ಪ ಏನಪ್ಪ ಅಂದ್ರೆ ವಾಟರ್ ವಾಲ್ ಫೋರ್ಸ್ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ ಸ್ಟ್ರಾಂಗ್ ವಾಟರ್ ವಾಲ್ ಫೋರ್ಸ್ ಇರ್ತದೆ ಸೊ ಹಾಗಾಗಿ ಏನಪ್ಪ ಅಂದ್ರೆ ಇಟ್ ಕ್ಯಾನ್ ಬಿ ಈಸಿಲಿ ವಾಟ್ ಅಡ್ಸಾರ್ಪ್ಷನ್ ಟೇಕ್ಸ್ ಪ್ಲೇಸ್ ಸೊ ಅಡ್ಸಾರ್ಪ್ಷನ್ ಆಗಬೇಕಾದ್ರೆ ಏನಪ್ಪ ಅಂದ್ರೆ ನೇಚರ್ ಆಫ್ ಅಡ್ಸಾರ್ಬೆಂಟ್ ಇಂಪಾರ್ಟೆಂಟ್ ಆಗ್ತದೆ ಸೊ ಇಲ್ಲ ಏನಂತಪ್ಪ ಅಂದ್ರೆ ಸ್ಟ್ರಾಂಗ್ ಬಾಂಡ್ ಫಾರ್ಮೇಷನ್ ಆಗಬೇಕಿತ್ತು ಅಂದ್ರೆ ದೇರ್ ಮಸ್ಟ್ ಬಿ ಗ್ಯಾಸಸ್ ಅಂತ ಹೇಳಿ ಕನ್ಸಿಡರ್ ಮಾಡಿದಾಗ ದೇರ್ ಮಸ್ಟ್ ಬಿ ಈಸಿಲಿ ಲಿಕ್ವಿಫೈಯಬಲ್ ಗ್ಯಾಸಸ್ ಶುಡ್ ಬಿ ಯೂಸ್ಡ್ ಅಂತ ಹೇಳ್ತೀವಿ ಅಂಡ್ ನೆಕ್ಸ್ಟ್ ಪಾಯಿಂಟ್ ಇಸ್ ವಾಟ್ ಇಟ್ ಇಸ್ ರಿವರ್ಸಿಬಲ್ ಅಂತ ಹೇಳ್ತೀವಿ ನಾವು ಅಂದ್ರೆ ಯಾವುದೇ ಕಂಡೀಷನ್ ಒಳಗೆ ರಿವರ್ಸಿಬಲ್ ಆಗಬಹುದು ಸೊ ಯಾಸ್ ಐ ಹ್ಯಾವ್ ಸೆಡ್ ಇಫ್ ಐ ಜಸ್ಟ್ ಅಂತ ರಬ್ ದ ಬೋರ್ಡ್ ಇಟ್ ವಿಲ್ ಬಿ ಗಾನ್ ಕ್ಲಿಯರ್ ಸೊ ಇಟ್ ಇಸ್ ಈಸಿಲಿ ರಿವರ್ಸಿಬಲ್ ಅಂತ ಹೇಳ್ತೀವಿ ಅಥವಾ ವಾಟರ್ ಡ್ರಾಪ್ಲೆಟ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಲೀವ್ಸ್ ದೇ ಕ್ಯಾನ್ ಬಿ ಎಸ್ಕೇಪ್ ಎನಿ ಟೈಮ್ ಮೀನ್ಸ್ ದೇ ಕ್ಯಾನ್ ಬಿ ಆಪರೇಟ್ ಅಟ್ ಎನಿ ಟೈಮ್ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಮಾಡಬೇಕು ಅಂದ್ರೆ ಅದು ಕ್ಲೈಮೇಟ್ ಒಳಗೆ ಟೆಂಪರೇಚರ್ ಜಾಸ್ತಿ ಅದಾಗ ಈಸಿಲಿ ಆಪರೇಟ್ ಆಗಿ ಹೋಗ್ಬಿಡ್ತೈತಿ ಕ್ಲಿಯರ್ ಸೊ ಇಟ್ ಇಸ್ ರಿವರ್ಸಿಬಲ್ ಅಂತ ಹೇಳ್ತಾರ ಏನೋ ಎಂಥಾಲ್ಪಿ ಆಫ್ ಅಡ್ಸಾರ್ಪ್ಷನ್ ಎಂಥಾಲ್ಪಿ ಆಫ್ ಅಡ್ಸಾರ್ಪ್ಷನ್ ಡೆಲ್ಟಾ ಎಚ್ ಅಂತ ಹೇಳ್ತೀರಿ ನಿಮ್ಮ ಅಂದ್ರೆ ಎಷ್ಟು ಎನರ್ಜಿ ರಿಲೀಸ್ ಆಗ್ಬಹುದು ಇಲ್ಲಿ ಫಿಸಿಕಲ್ ಅಡ್ಸಾರ್ಪ್ಷನ್ ಆದಾಗ ಮ್ಯಾಕ್ಸಿಮಮ್ ಅಂದ್ರೆ ನಮ್ಗೆ ಎಷ್ಟು ಎನರ್ಜಿ ರಿಲೀಸ್ ಆಗ್ತಿತ್ತು ಅಂದ್ರೆ 20-40 ಕಿಲೋ ಜೂಲ್ಸ್ ಪರ್ ಮೋಲ್ ಅಷ್ಟು ಎನರ್ಜಿ ರಿಲೀಸ್ ಆಗ್ತೈತಿ ಯಾಕಂತಂದ್ರೆ ಅಷ್ಟೇನು ದೊಡ್ಡ ಏನಪ್ಪ ಅಂದ್ರೆ ಸ್ಪೆಸಿಫಿಕ್ ಆಗಿರ್ಲಿ ಅಂದ್ರೆ ಕಾಮನ್ ಆಗಿಪ್ಪ ಅಂದ್ರೆ ವೀಕ್ ವಂಡರ್ ಬಾಲ್ಸ್ ಫೋರ್ಸ್ ಐತಿ ಸೊ ಹಿಂಗಾಗಿಪ್ಪ ಅಂದ್ರೆ ಜಾಸ್ತಿ ಎನರ್ಜಿ ರಿಲೀಸ್ ಆಗುವ ಅವಶ್ಯಕತೆ ಇಲ್ಲ ಸೊ ದ ಎಂಥಾಲ್ಪಿ ಆಫ್ ಅಡ್ಸಾರ್ಪ್ಷನ್ ಇಟ್ ಇಸ್ ವೆರಿ ಲೋ ನೆಕ್ಸ್ಟ್ ಏನಪ್ಪ ಅಂದ್ರೆ ಇಟ್ ಕ್ಯಾನ್ ಬಿ ಮಲ್ಟಿ ಲೇಯರ್ಡ್ ಅಡ್ಸಾರ್ಪ್ಷನ್ ಅಂತ ಹೇಳ್ತೀವಿ ನಾವು ಮತ್ತೆ ನಾನು ವಾಟರ್ ಡ್ರಾಪ್ಲೆಟ್ಸ್ ಫಾರ್ಮೇಷನ್ ಆದ್ರೆ ಲೀವ್ಸ್ ನ ವಾಟರ್ ಡ್ರಾಪ್ಲೆಟ್ಸ್ ಕುತ್ಕೊಂಡಿದಾವಪ್ಪ ಅಂತಂದ್ರೆ ಏನ್ರಿ ಸೊ ನಾ ಏನು ನೋಡ್ರಿ ಏನಪ್ಪ ಅಂದ್ರೆ ಇಲ್ಲ ಫೋರ್ಸ್ ಇಲ್ಲ ಹೊರಗಡೆ ಹೇಳ್ತೀನಿ ಹೌದ್ರಿ ಸೊ ಐ ಜಸ್ಟ್ ರೋಟ್ ಇಟ್ ಮೆನಿ ಟೈಮ್ಸ್ ಮೀನ್ಸ್ ವಾಟ್ ಐ ಜಸ್ಟ್ ಏನಪ್ಪ ಅಂದ್ರೆ ಇದು ಫಸ್ಟ್ ಲೇಯರ್ ಇರ್ತಿ ಫಸ್ಟ್ ಲೇಯರ್ ಸೆಕೆಂಡ್ ಲೇಯರ್ ಆಯ್ತು ಮತ್ತೆ ಸೆಕೆಂಡ್ ಲೇಯರ್ ಮತ್ತೆ ಥರ್ಡ್ ಲೇಯರ್ ಬರ್ತೀರಿ ಹೌದಾ ಅಂದ್ರೆ ಏನ್ರಿ ಇಟ್ ಇಸ್ ಮಲ್ಟಿ ಲೇಯರ್ಡ್ ಅಂತ ಕರಿತೀವಿ ನಾವು ಹೌದಾ ಸೊ ಫಿಸಿಕ್ಸ್ ಆಪ್ಷನ್ ಕ್ಯಾನ್ ಬಿ ಮಲ್ಟಿ ಲೇಯರ್ಡ್ ಲೇಯರ್ ಮೇಲೆ ಲೇಯರ್ ಏನಾಗಬಹುದ್ರಲ್ಲಿ ಫಾರ್ಮೇಷನ್ ಆಗಬಹುದು ಇನ್ ದ ಕೇಸ್ ಆಫ್ ಫಿಸಿಕ್ಸ್ ಆಪ್ಷನ್ ಅದಕ್ಕೆ ಏನಂತಾರೆ ಇಟ್ ಇಸ್ ಮಲ್ಟಿ ಲೇಯರ್ ಎಕ್ಸಾಂಪಲ್ ಇದೆ ತೋರಿಸಿದ್ದೀನಿ ಹೌದಾ ಫೋರ್ಸ್ ಎಫ್ ಮೇಲೆ ಹೊರಗಡೆ ಬರೀಬಹುದು ಹೌದಾ ಸೊ ಅಗೇನ್ ಅಂದ್ರೆ ಏನ್ರಿ ಲೇಯರ್ ಮೇಲೆ ಲೇಯರ್ ನ ಫಾರ್ಮೇಷನ್ ಮಾಡಿ ಇಟ್ ಇಸ್ ಒನ್ ದ ಎಕ್ಸಾಂಪಲ್ ಆಫ್ ಫಿಸಿಕ್ಸ್ ಆಪ್ಷನ್ ಕಾಮನ್ ಆಗಿ ಕ್ಲಿಯರ್ ಸೊ ಇಟ್ ಇಸ್ ಮಲ್ಟಿ ಲೇಯರ್ಡ್ ಅಬ್ಸಾರ್ಪ್ಷನ್ ಅಂತ ಕರೀತಾ ಅವ್ರ ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಲೋ ಟೆಂಪರೇಚರ್ ಇಸ್ ಫೇವರೇಬಲ್ ಅಂತ ಹೇಳ್ತಾರೆ ಸೊ ಆಸ್ ವೆಲ್ ಅಸ್ ಟೇಕನ್ ದ ಎಕ್ಸಾಂಪಲ್ ಆಫ್ ಆಸ್ ಐ ಹ್ಯಾವ್ ಟೋಲ್ಡ್ ಯು ಇನ್ ದ ವಿಂಟರ್ ಸೀಸನ್ ವಾಟ್ ಹ್ಯಾಪನ್ಸ್ ದ ವಾಟರ್ ಡ್ರಾಪ್ಲೆಟ್ಸ್ ವಿಚ್ ಕ್ಯಾನ್ ಬಿ ಅಕ್ಯುಮುಲೇಟ್ ಆನ್ ದ ಸರ್ಫೇಸ್ ಆಫ್ ಲೀವ್ಸ್ ಅವಾಗ ಏನಾಗಿರ್ತದೆ ಮಾರ್ನಿಂಗ್ ಕೋಲ್ಡ್ ಕಂಡೀಷನ್ ಇರ್ತೈತಿ ಲೋ ಟೆಂಪರೇಚರ್ ಇದ್ದಾಗ ಅಬ್ಸಾರ್ಪ್ಷನ್ ಆಗಿರ್ತೈತಿ ಅಂದ ಸನ್ ರೈಸ್ ಅಂತ ಕರೆದಾಗ ಟೆಂಪರೇಚರ್ ಸೂರ್ಯ ಮುಳುಗ ಏನಪ್ಪ ಮುಳುಗೋದಲ್ರಿ ಎದ್ದು ಬಂದಾಗ ಸೂರ್ಯ ಏನಪ್ಪ ಅಂದ್ರೆ ಉದಯ ಯಾಕೋ ಬಂದಾಗ ಏನಾಗುತ್ತೆ ಟೆಂಪರೇಚರ್ ಜಾಸ್ತಿ ಆಗುತ್ತೆ ಕ್ಲೈಮೇಟ್ ಒಳಗೆ ಸೊ ಅವಾಗ ಏನಾಗಿರ್ಪ ಅಂದ್ರೆ ಈಸಿಲಿ ವಾಟರ್ ಡ್ರಾಪ್ಲೆಟ್ಸ್ ಎವಾಪರೇಟ್ ಆಗಿ ಹೋಗ್ಬಿಡ್ತಾವ ಸೊ ಅದಕ್ಕೆ ಏನಪ್ಪ ಅಂದ್ರೆ ದೇರ್ ಮಸ್ಟ್ ಲೋ ಟೆಂಪರೇಚರ್ ಶುಡ್ ಬಿ ಫೇವರೇಬಲ್ ಅಂತ ಹೇಳ್ತಾರೆ ಇದಾಗುವಾಗ ಏನಪ್ಪ ಅಂದ್ರೆ ಟೆಂಪರೇಚರ್ ಶುಡ್ ಬಿ ಮಿನಿಮಮ್ ಇರಬೇಕು ಲೋ ಟೆಂಪರೇಚರ್ ಇರಬೇಕು ಹೌದಾ ಆಮೇಲೆ ಏನಪ್ಪ ಅಂದ್ರೆ ಎನರ್ಜಿ ಆಫ್ ಆಕ್ಟಿವೇಷನ್ ಇಸ್ ಆಲ್ಸೋ ಲೋ ಆಕ್ಟಿವೇಷನ್ ಎನರ್ಜಿ ಮೀನ್ಸ್ ವಾಟ್ ಸೊ ಯಾವುದೋ ಸರ್ಫೇಸ್ ಇದ್ದೀಗ ಸೊ ಈ ಸರ್ಫೇಸ್ ಮೇಲೆ ಏನಪ್ಪ ಅಂದ್ರೆ ಸೊ ಮಾಲಿಕ್ಯೂಲ್ಸ್ ಕುತ್ಕೊಳ್ಳಾಕಿರ್ತಾವ ಹೌದಾ ಸೊ ಅದನ್ನ ಏನ್ ಮಾಡ್ತೀವಿ ಎನರ್ಜಿ ರಿಲೀಸ್ ಆಗತೈತಿ ಇದು ಎನರ್ಜಿ ಆಫ್ ಆಕ್ಟಿವೇಶನ್ ರೀ ಅದನ್ನ ನಾವು ಹೆಂಗ್ ಹೇಳ್ತೀವಪ್ಪ ಅಂತಂದ್ರೆ ದ ಒನ್ ಮೋಲ್ ಆಫ್ ಅಡ್ಸಾರ್ಬೆಂಟ್ ಈಸ್ ಅಕ್ಯುಮುಲೇಟಿಂಗ್ ಆನ್ ದ ಸರ್ಫೇಸ್ ಆಫ್ ಅಡ್ಸಾರ್ಬೆಂಟ್ ದೆನ್ ದ ಎನರ್ಜಿ ವಿಲ್ ಬಿ ರಿಲೀಸ್ ಅಥವಾ ಏನಪ್ಪ ಅಂದ್ರೆ ದ ಎನರ್ಜಿ ಇಸ್ ರಿಲೀಸ್ ವೆನ್ ಒನ್ ಮೋಲ್ ಆಫ್ ಅಡ್ಸಾರ್ಬೆಂಟ್ ಈಸ್ ಅಕ್ಯುಮುಲೇಟಿಂಗ್ ಆನ್ ದ ಸರ್ಫೇಸ್ ಆಫ್ ಅಡ್ಸಾರ್ಬೆಂಟ್ ಅದನ್ನ ನಾವು ಏನ್ ಹೇಳ್ತೀವಪ್ಪ ಅಂದ್ರೆ ಆಕ್ಟಿವೇಶನ್ ಎನರ್ಜಿ ಅಂತ ಕರಿತೀವಿ ಅಥವಾ ಎನರ್ಜಿ ಆಫ್ ಆಕ್ಟಿವೇಶನ್ ಅಂತ ಕರಿತೀವಿ ಅದೇನಪ್ಪ ಅಂದ್ರೆ ಲೋ ಇರ್ತೈತಿ ಅಂದ್ರೆ ಎಕ್ಸಾಂಪಲ್ ನಮ್ಗೆ ಇಲ್ಲಿ ಐತಿ ಏನಪ್ಪ ಅಂದ್ರೆ 20-40 ಕಿಲೋ ಜೌಲ್ಸ್ ಅಷ್ಟು ಎನರ್ಜಿ ರಿಲೀಸ್ ಆಗ್ತೈತಿ ಕ್ಲಿಯರ್ ದಿಸ್ ಇಸ್ ವಾಟ್ ದ ವಾಟ್ ವಿ ಕ್ಯಾನ್ ಸೇ ದ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ನಾವು ಹೇಳ್ಬೋದು ಇಲ್ಲಿ ಡಿಫ್ರೆನ್ಸ್ ಅಂತ ಅಂದಾಗ ಇದು ಫಸ್ಟ್ ಡಿಫ್ರೆನ್ಸ್ ಕ್ಲಿಯರ್ ಫಸ್ಟ್ ಒನ್ ಏನಾಗಿದೆ ಇಟ್ ಇಸ್ ಓನ್ಲಿ ದ ಫಿಸಿಕಲ್ ಚೇಂಜ್ ನೋ ದ ಕೆಮಿಕಲ್ ಬಾಂಡ್ ಇಸ್ ಫಾರ್ಮ್ ಬರೀ ಫಿಸಿಕಲ್ ಚೇಂಜ್ ಅಷ್ಟೇ ಆಗಿರ್ತೀವಿ ಇನ್ನು ಎರಡನೇ ಏನಪ್ಪ ಅಂದ್ರೆ ಇಲ್ಲಿ ಯಾವ್ದೋ ತರ ಸ್ಪೆಸಿಫಿಕ್ ಆಗಿಲ್ಲ ಯಾಕಂತಂದ್ರೆ ಇದು ಕೆಮಿಕಲ್ ಬಾಂಡ್ ಅಲ್ಲ ಇಲ್ಲಿ ಬರೀ ವೀಕ್ ವಂಡರ್ ವಾಲ್ಸ್ ಫೋರ್ಸ್ ಐತಿ ಹೌದಾ ಇನ್ ಥರ್ಡ್ ಏನಪ್ಪ ಅಂದ್ರೆ ನೇಚರ್ ಆಫ್ ಅಡ್ಸಾರ್ಬೆಂಟ್ ನಾವು ಗ್ಯಾಸಸ್ ಮಾಲಿಕ್ಯೂಲ್ಸ್ ಅನ್ನ ತಗೊಳಕತ್ತಿದ್ವಿ ಅಂದ್ರೆ ಏನಿರಬೇಕು ಅಂತಂದ್ರೆ ದೇ ಆರ್ ವಾಟ್ ಈಸಿಲಿ ಲಿಕ್ವಿಫೈಯಬಲ್ ಗ್ಯಾಸ್ ಶುಡ್ ಬಿ ಯೂಸ್ ಫಾರ್ ಎಕ್ಸಾಂಪಲ್ ಅಮೋನಿಯಾ ಆಗಿರ್ಬೋದು ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು ದೇ ಹ್ಯಾವ್ ಹೈ ಕ್ರಿಟಿಕಲ್ ಟೆಂಪರೇಚರ್ ಆ್ಯಂಡ್ ದೇ ಕ್ಯಾನ್ ಬಿ ಈಸಿಲಿ ಲಿಕ್ವಿಫೈಯಬಲ್ ಗ್ಯಾಸಸ್ ಅವು ಅವನ್ನ ನಾವು ತಗೊಂಡಾಗ ಏನಾಗುತ್ತೆ ಅಂದ್ರೆ ಸ್ಟ್ರಾಂಗ್ ವಂಡರ್ ವಾಲ್ಸ್ ಫೋರ್ಸ್ ಫಾರ್ಮೇಷನ್ ಆಗ್ಬೋದು ಅಂದ್ರೆ ಆಗ್ತೈತಿ
In next step, this is option. It is reversible. The vector condition will get reverse. In next step, low enthalpy of adsorption. Energy is released. Vast minimum of energy. Yes, that is 20 to 40 kilojoules per mole. Next step, it is multi-layered adsorption. Yes, the adsorption takes place in multi-layered, layered in a layer function activity. Okay? So in the case of physics option, low temperature is favorable. LOW, low temperature is favorable. Clear? Low temperature is favorable and temperature should be minimum here quickly. Clear? Maximum methyl power, you know, physics option is not possible. Clear? And last one is what? Energy of activation is also very low. So it is equal to this. E point and equal eigenvector. Energy of activation is very low on the atom. These are what? 8 points. In the new one bit to say, there are double eigenvector, say, there are 7 points we can consider. Clear? And coming to this chemist option, if you have a characteristic, difference, you will be able to do it. Clear? In chemist option, it involves by the formation of chemical bond. This is compulsory for the chemical bond formation. அது கோவலன்ட் ஆகிறது அயானிக் ஆகிறது யாவதோ ஆகிறது பட் வந்து என்ன பாண்ட் ஃபார்மேஷன் ஆகிறது கம்பல்சரி இது யூசுவலி கோவலன்ட் பாண்ட்னே இருக்குது அத கெமிஸ்ட் ஆப்ஷன் இஸ் ஆல்வேஸ் பாரு தேர் இஸ் எ கெமிக்கல் பாண்ட் இஸ் பிரசன்ட் बिटवीन தி வாட் அட்சார்பண்ட் அண்ட் அட்சார்பண்ட் அத சோ கம்பல்சரி கெமிக்கல் பாண்ட் ஐது பார்த்தா இது நடக்குது ஹைலி ஸ்பெசிஃபிக் இருக்குது இது கம்பல்சரி பாண்ட் ஸ்பெசிஃபிக் இன் நேச்சர் அந்த அத சோ இது அங்க சப்ஸ்டன்ஸ் ஆகிறது ஆகிருக்கு And next nature of adsorbate. Nature of adsorbate in the nonlinear adsorbent, it should be formed the chemical bond. The capacity is very quick. Chemical bond formation of the capacity is absorbed. Other water droplets and tonal act like there is no any specific reaction on the temperature is estimated. ಸೊ ನೀವು ಯಾವುದೋ ವಸ್ತು ಮೇಲೆ ನೀವು ಹಾಕ್ಬೋದು ಚಾಕ್ ಪೌಡರ್ ಹೋಗಿದೆ ಅದ್ರ ಮೇಲೆ ಅಲ್ಲಿ ಏನು ಫಾರ್ಮೇಷನ್ ಆಗಿಲ್ಲ ಏನು ರಿಯಾಕ್ಷನ್ಸ್ ಆಗಿಲ್ಲ ಹೌದಾ ಸೊ ಇಲ್ಲಿ ಏನಪ್ಪಾ ಅಂದ್ರೆ ಕಂಪಲ್ಸರಿ ಅಡ್ಸಾರ್ಬೆಟ್ ನಾವು ಎಂತ ಯೂಸ್ ಮಾಡೋದಪ್ಪ ಅಂದ್ರೆ ದೇರ್ ಮಸ್ಟ್ ಬಿ ವಾಟ್ ಕೆಪೇಬಲ್ ಟು ಇರ್ ರಿವರ್ಸಿಬಲ್ ಅಂತ ಹೇಳ್ತೀವಿ ನಾವು ಹೌದಾ ಇಟ್ ಇಸ್ ರಿವರ್ಸಿಬಲ್ ಗ್ರಾಫೈಟ್ ಗ್ರಾಫೈಟ್ ಅನ್ನೋದು ಬಂದಿರ್ತೀನಿ ಗ್ರಾಫೈಟ್ ಇಸ್ ಅ ಫಾರ್ಮ್ ಆಫ್ ಕಾರ್ಬನ್ ಸಿ ಪ್ಲಸ್ ಹಾಫ್ ಮೋಟರ್ ತಗೊಳ್ತೀರಿ ಸೊ ಅದೇ ಫಾರ್ಮೇಷನ್ ಆಫ್ ಕಾರ್ಬನ್ ಮಾನಾಕ್ಸೈಡ್ ಈ ಕಾರ್ಬನ್ ಮಾನಾಕ್ಸೈಡ್ ಇಸ್ ಜಸ್ಟ್ ಫರ್ದರ್ ಹೀಟ್ ಇಟ್ ಅಗೇನ್ ಏನಂದ್ರೆ ಕಾರ್ಬನ್ ಮಾನಾಕ್ಸೈಡ್ ಹೋಗಿ ನೀವು ಎಷ್ಟು ಹೀಟ್ ಮಾಡ್ಕೋಬೋದಪ್ಪ ಅಂದ್ರೆ ನಮ್ಮ ಕಾರ್ಬನ್ ಮಾನಾಕ್ಸೈಡ್ ಅನ್ನು ಹೊರಗೆ ಸಿಕ್ತಿದ್ರಿ ಈ ಕಾರ್ಬನ್ ಅನ್ನೋದು ಆಕ್ಸಿಜನ್ ಸಪರೇಟ್ ಆಗಿ ಶೇರಾಗೇನೇ ಇಲ್ಲ ಹೌದು ಅದಕ್ಕೆ ಏನಾಗ್ತಾರಮ್ಮ ಇಟ್ ಇಸ್ ಇರಿವರ್ಸಿಬಲ್ ಅಂತ ಹೇಳ್ತಾರೆ ಅಂದ್ರೆ ಇಟ್ ಇಸ್ ಇರಿವರ್ಸಿಬಲ್ ಅಂಡ್ ನೆಕ್ಸ್ಟ್ ಹೈ ಹೀಟ್ ಆಫ್ ಅಡ್ಸಾರ್ಪ್ಷನ್ ಸೊ ಡ್ಯೂರಿಂಗ್ ದಿಸ್ ಮೋಡ್ ಆಫ್ ಅಡ್ಸಾರ್ಪ್ಷನ್ ಆಸ್ ವಿ ನೋ ದಟ್ ಇಟ್ ಇಸ್ ಕೆಮಿಕಲ್ ಅಡ್ಸಾರ್ಪ್ಷನ್ ಮೀನ್ಸ್ ಇಟ್ ಇಸ್ ಅ ಸ್ಪೆಸಿಫಿಕ್ ಒನ್ ಸೊ ದಟ್ ದೇರ್ ಇಸ್ ಅ ಹೈ ಎನರ್ಜಿ ವಿಲ್ ಬಿ ರಿಲೀಸ್ಡ್ ಎನರ್ಜಿ ಎಷ್ಟು ಏನಪ್ಪ ಅಂದ್ರೆ ರಿಲೀಸ್ ಆಗ್ತಿರ್ಪ ಅಂದ್ರೆ ಹೈ ಇರ್ತೈತಿ ಎಷ್ಟು ಇರುತ್ತೆ 80 ಟು 40 ಕಿಲೋ ಜೂಲ್ಸ್ ಪರ್ ಮೋಲ್ ದಷ್ಟು ಏನಪ್ಪ ಅಂದ್ರೆ ಎನರ್ಜಿ ರಿಲೀಸ್ ಆಗ್ತೈತಿ ಕ್ಲಿಯರ್ ಹೌದಾ ಏನಪ್ಪ ಅಂದ್ರೆ ಹೈ ಹೀಟ್ ಆಫ್ ಅಡ್ಸಾರ್ಪ್ಷನ್ ಅಂತ ಇರ್ತೀವಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಇಟ್ ಇಸ್ ಓನ್ಲಿ ಮೊನೊಲೇಯರ್ ಅಡ್ಸಾರ್ಪ್ಷನ್ ಇಲ್ಲಿ ಇದ್ರ ಬದಿಗೆ ಏನಪ್ಪ ಅಂದ್ರೆ ಕೊಳೆಯಲ್ಲಿ ನಮಗೆ ಲೇಯರ್ ಮೇಲೆ ಲೇಯರ್ ಫಾರ್ಮೇಷನ್ ಆಗಕ್ಕೆ ಸಾಧ್ಯ ಹೌ ಮಚ್ ದ ಸರ್ಫೇಸ್ ಏರಿಯಾ ಒನ್ಸ್ ಇಟ್ ಇಸ್ ಒನ್ ಲೇಯರ್ ಇಸ್ ಕಂಪ್ಲೀಟೆಡ್ ಫಿನಿಶ್ ಅದರ ಮೇಲ್ಗಡೆ ಮತ್ತೊಂದು ಲೇಯರ್ ಫಾರ್ಮೇಷನ್ ಆಗ್ತದೆ ಆಗಂಗಿಲ್ಲ ನಾವು ಇಟ್ ಇಸ್ ಓನ್ಲಿ ಮೊನೋ ಲೇಯರ್ಡ್ ಅಡ್ಸಾರ್ಪ್ಷನ್ ಅಂತ ನಾವು ಕರಿತೀವಿ ಕ್ಲಿಯರ್ ಅಂಡ್ ನೆಕ್ಸ್ಟ್ ಏನಂದ್ರೆ ಇಟ್ ಇಸ್ ಹಿಯರ್ ವಾಟ್ ಇಟ್ ಇಸ್ ಹೈ ಟೆಂಪರೇಚರ್ ಇಸ್ ಫೇವರೇಬಲ್ ಅಂತ ಕರಿತಾರೆ ಹೌದ್ರಿ ಟೆಂಪರೇಚರ್ ಶುಡ್ ಬಿ ವಾಟ್ ಇಟ್ ಇಸ್ ವೆರಿ ಹೈ ಇರ್ಬೇಕು ಇಲ್ಲಿ ಹೈ ಟೆಂಪರೇಚರ್ ಏನಪ್ಪ ಅಂದ್ರೆ ಫೇವರೇಬಲ್ ಕಂಡೀಷನ್ಸ್ ಇದೆ ಹೌದಾ ಸೊ ದಟ್ ಆಸ್ ಜಸ್ಟ್ ಏನಪ್ಪ ಸೇಮ್ ವಾಟ್ ಇಟ್ ಇಸ್ ನೆಕ್ಸ್ಟ್ ಇಸ್ ವಾಟ್ ಇಟ್ ಇಸ್ ಎನರ್ಜಿ ಆಫ್ ಆಕ್ಟಿವೇಶನ್ ಆಲ್ಸೋ ಹೈ ಇಟ್ ಇಸ್ ಅಗೇನ್ ನಿಯರ್ ಟು ದಿಸ್ ಪಾಯಿಂಟ್ ಅಂದ್ರೆ ದ ಅಮೌಂಟ್ ಆಫ್ ಎನರ್ಜಿ ರಿಲೀಸ್ ವೆನ್ ಒನ್ ಮೋಲ್ ಆಫ್ ಅಡ್ಸಾರ್ಬೆಂಟ್ ಇಸ್ ಅಕ್ಯುಮುಲೇಟೆಡ್ ಆನ್ ದ ಸರ್ಫೇಸ್ ಆಫ್ ಅಡ್ಸಾರ್ಬೆಂಟ್ ಇಟ್ ಇಸ್ ವೆರಿ ಹೈ ದಟ್ ಇಸ್ ವಾಟ್ ವಿ ಯೂಸ್ ಕಾಲ್ಡ್ ಆಸ್ ಆಕ್ಟಿವೇಶನ್ ಎನರ್ಜಿ ಅಂತ ಕರೀತೀವಿ
So energy of activation is also high here in the case of chemisorption. Clear? So it is about the differences between the both chemisorption and physisorption. First point is the chemical bond formation occurs in the endothermic power. It involves chemical formation. It will be formed by the what? Chemical bond. And next in power, due to the presence of chemical bond, it is highly specific type of the. And third in power, it is capable to form the chemical bond. Chemical bond formation is here. Next in power, it is irreversible. Initial agarantha impa reactants varan shilangile product enadu berana irutti avu amma reverse varangile inna high heat of adsorption energy release avayen padra high energy release aagutte that is what from the 80 kilojoule per mole to 240 kilojoule per mole first irutti amma next irutte it is only the monolayered adsorption there is no any multi layer it is only the monolayered adsorption and here is high temperature is the favorable condition high temperature and last in power energy of activation is also a very high clear so these are the two in power orders types of adsorption and their orders differences clear it is also important for your examination purpose clear and this is what the American scientist the Langmuir has orders explained these points the types has explained by the American scientist Langmuir. Langmuir American scientist ये मारता है ये chemical option मतलब physical option बगैर explain मारता है with the help of isotherm. Isotherm मतलब नाम को देता है वो अदर को देता है कितना last year अदर isotherm मतलब यार क्या रहते हैं तो अदर states of matter और नामी बड़े बड़े graph तो ये बता रहा first diagram मारता है करेंगे ना isotherm means what clear So, when I add that, the hint of the perfect points. Clear? So, it is what? Again, he has told the isotherms also, but for our syllabus, we have only the, we don't have the Langmuir isotherms, but we have the Freundlich isotherm. Freundlich and the scientist came out now, even a proved my question. So, that we can just see in the next session. Clear? So, we have Freundlich isotherms in the next session. Clear? I hope it is clear. You don't have any doubts, I hope. Clear? So if you have any doubts, text me. Clear? Thank you.